ಹೆಬ್ಬೇವು ತ್ವರಿತವಾಗಿ ಬೆಳೆಯುವ ಬೇವಿನ ಜಾತಿಗೆ ಸೇರಿದ ಬಹುಪಯೋಗಿ ಮರ. 10-12 ವರ್ಷಗಳಲ್ಲಿ ಕಟಾವು ಮಾಡಬಹುದಾದ ಮರ. ಕಡಿಮೆ ಅವಧಿಯಲ್ಲಿ ಹೆಚ್ಚು ಎತ್ತರ ಹಾಗೂ ಗಾತ್ರ ಬೆಳೆಯುವುದರಿಂದ ಇದರಿಂದ ಸಿಗುವ ಆದಾಯವು ಹೆಚ್ಚಿರುತ್ತದೆ. ಇದೇ ಕಾರಣದಿಂದ ರಾಜ್ಯದಲ್ಲಿ ಹೆಬ್ಬೇವು ಕೃಷಿಯ ಬಗ್ಗೆ ರೈತರು ಹೆಚ್ಚು ಒಲವು ತೋರುತ್ತಿದ್ದಾರೆ. ಕೃಷಿ ಅರಣ್ಯದಲ್ಲಿ ಹೆಬ್ಬೇವು ಸಸಿಗಳನ್ನು ನೆಟ್ಟು ಬೆಳೆಸುವವರ ಸಂಖ್ಯೆ ಹೆಚ್ಚಾಗುತ್ತಿದೆ. ಯಾವುದೇ ಕೃಷಿ ಬೆಳೆಯೊಂದಿಗೆ ಹೆಬ್ಬೇವನ್ನು ಅಂತರ್ ಬೆಳೆಯಾಗಿ ಬೆಳೆಯಬಹುದಾಗಿರುವುದರಿಂದ ರೈತರು ಇದನ್ನು ಹೆಚ್ಚಾಗಿ ಬೆಳೆಯುತ್ತಿದ್ದಾರೆ. ಹೆಬ್ಬೇವು ಮರಗಳನ್ನು ಸಾಮಾನ್ಯವಾದ ಫಲವತ್ತತೆ ಇರುವ ಮಣ್ಣಿನಲ್ಲೂ ಬೆಳೆಯಬಹುದು. ಇದನ್ನು ನೀರಾವರಿ ಹಾಗೂ ಮಳೆಯಾಧಾರಿತವಾಗಿ ಬೆಳೆಯಬಹುದು. ಹಾಗೆಯೇ ಜಮೀನಿನ ಬದುಗಳಲ್ಲಿ ಅಥವಾ ಇಡೀ ಜಮೀನಿನಲ್ಲಿ ಬೆಳೆಯಬಹುದು. ಸಸಿಯಿಂದ ಸಸಿಗೆ ಹೆಚ್ಚು ಅಂತರವಿದ್ದರೆ ಮರಗಳು ಹೆಚ್ಚು ವೇಗವಾಗಿ ಹಾಗೂ ದಪ್ಪವಾಗಿ ಬೆಳೆಯುತ್ತವೆ. 1 ಎಕರೆ ಜಮೀನಿನಲ್ಲಿ ಸುಮಾರು 110 ಸಸಿಗಳನ್ನು ನೆಡಬಹುದು. ಈ ಮರಗಳು 6-30 ಮೀಟರ್ ಎತ್ತರದವರೆಗೆ ಬೆಳೆಯುತ್ತವೆ. 120 ಸೆಂಟಿಮೀಟರ್ ಸುತ್ತಳತೆಯವರೆಗೂ ಹೆಬ್ಬೇವು ಮರ ದಪ್ಪವಾಗುತ್ತದೆ. ದುಂಡಗೆ ನೇರವಾಗಿ ಬೆಳೆಯುವ ಮರ ಇದಾಗಿರುವುದರಿಂದ ಮರದ ಒಟ್ಟು ಉತ್ಪನ್ನ ಹೆಚ್ಚಾಗಿರುತ್ತದೆ. ಸುಮಾರು 8-12 ವರ್ಷಗಳಿಗೆ ಕಟಾವಿಗೆ ಬರುವ ಒಂದು ಆರೋಗ್ಯಕರವಾದ ಹೆಬ್ಬೇವು ಮರ ಅಂದಾಜು 10-12 ಸಾವಿರ ರೂಪಾಯಿಗೆ ಮಾರಾಟವಾಗುತ್ತದೆ. ಮರಗಳ ಕಟಾವಿನ ನಂತರ ಮತ್ತೆ ಬುಡದಿಂದ ಚಿಗುರಿ ಬೆಳೆಯುವ ಸಸ್ಯ ಇದಾಗಿದ್ದು ಪುನರ್ ಅರಣ್ಯೀಕರಣಕ್ಕೂ ಇದು ಸಹಕಾರಿಯಾಗಿದೆ. ಹೆಬ್ಬೇವು ಸಾಕು ಮತ್ತು ವನ್ಯಪ್ರಾಣಿಗಳಿಗೆ ಉತ್ತಮ ಮೇವಿನ ಬೆಳೆ. ಮೇಕೆ ಮತ್ತು ಕುರಿಗಳಿಗೆ ಇದೊಂದು ಅತ್ಯುತ್ತಮ ಮೇವಾಗಿದೆ. ಅಧಿಕ ಪೌಷ್ಟಿಕಾಂಶಗಳುಳ್ಳ ಹೆಬ್ಬೇವು ಸೊಪ್ಪು ಪ್ರಾಣಿಗಳಿಗೆ ಪ್ರಿಯವಾದ ಆಹಾರ. ಪರಿಸರ ಸಮತೋಲನ ದೃಷ್ಟಿಯಿಂದಲೂ ಹೆಬ್ಬೇವು ಉತ್ತಮ ಮರವಾಗಿದೆ. ಹೆಬ್ಬೇವು ಗೆದ್ದಲು ತಡೆಯಬಹುದಾದ ಮರವಾಗಿರುವುದರಿಂದ ಇದರ ಬಳಕೆಯು ಹೆಚ್ಚುತ್ತಿದೆ. ಗಟ್ಟಿ ಮರವಾದರೂ ಹೆಚ್ಚು ಭಾರವಿಲ್ಲದ ಕಾರಣ ಇದನ್ನು ಮುಖ್ಯವಾಗಿ ಪ್ಲೈವುಡ್ ಹಾಗೂ ವಿನೀರ್ ತಯಾರಿಕೆಗೆ ಬಳಸಲಾಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಹೆಬ್ಬೇವಿನ ಪ್ಲೈವುಡ್ ಹಾಗೂ ವಿನೀರ್ಗೆ ದೇಶ ವಿದೇಶಗಳಲ್ಲಿ ಬೇಡಿಕೆ ಹೆಚ್ಚಾಗುತ್ತಿದೆ. ಇದರಿಂದಾಗಿ ಹೆಬ್ಬೇವು ಮರಗಳಿಗೆ ಬೇಡಿಕೆಯೂ ಜಾಸ್ತಿಯಾಗಿದ್ದು ಮರಗಳಿಗೆ ಒಳ್ಳೆಯ ಬೆಲೆ ಸಿಗುತ್ತಿದೆ. ನಮ್ಮ ರಾಜ್ಯದಲ್ಲಿ ಒಟ್ಟು ಬೇಡಿಕೆಯಲ್ಲಿ 80%ಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮರಮುಟ್ಟೆಗಳನ್ನು ನಮ್ಮ ಕೃಷಿ ಭೂಮಿಯಿಂದ, ಅಂದರೆ ಅರಣ್ಯಗಳ ಹೊರತಾಗಿ ಅರಣ್ಯ ಹೊರಗಿರತಕ್ಕಂಥ ಪ್ರದೇಶದಲ್ಲಿ ಬೆಳೆಯುತ್ತಿದ್ದ ಗಿಡಮರಗಳಿಂದ ಪೂರೈಕೆ ಆಗ್ತಾ ಇದೆ. ಆದಾಗ್ಯೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಅಭಾವ ಕಂಡು ಬರ್ತಾ ಇರೋದು ನಮ್ಮ ರಾಜ್ಯದಲ್ಲಿ ಕಂಡು ಬರ್ತಾ ಇದೆ. ಈ ಪರಿಸ್ಥಿತಿ ನಿಭಾಯಿಸಲಿಕ್ಕೆ ಸರ್ಕಾರ ಮತ್ತು ಅರಣ್ಯ ಇಲಾಖೆ ವತಿಯಿಂದ ರೈತರ ಜಮೀನಿನಲ್ಲಿ ಮರಗಿಡಗಳನ್ನು ಬೆಳೆಸಲಿಕ್ಕೆ ಅನೇಕ ಯೋಜನೆಗಳನ್ನು ಇಲಾಖೆ ಹಮ್ಮಿಕೊಂಡಿದೆ. ಇದರಲ್ಲಿ ಬಹಳ ಮುಖ್ಯವಾಗಿ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ, ಈ ಯೋಜನೆಯಲ್ಲಿ ಬೆಳೆಸೋದಕ್ಕೊಂದು ಅತಿ ಉತ್ತಮವಾದಂಥ ಒಂದು ಜಾತಿಯ ಮರ ಅಂತ ಹೇಳಿದರೆ ಹೆಬ್ಬೇವು ಅಂತ ನಾವು ಹೇಳ್ತಾ ಇದ್ದೀವಿ. ಭಾಳ ಶೀಘ್ರವಾಗಿ ಬೆಳೆಯೋದರಿಂದ ಕೂಡ ಒಳ್ಳೆಯ ಪ್ರಮಾಣದಲ್ಲಿ ಇಳುವರಿಯನ್ನು ಕೂಡ ಕೊಡ್ತಾ ಇದೆ. ಸುಮಾರು 450-500 ರೂಪಾಯಿ CFT ಬೆಲೆ ಕೊಡೋದಕ್ಕೆ ಕೂಡ ಪ್ಲೈವುಡ್ ಇಂಡಸ್ಟ್ರಿಯವರು ಈ ಮರ ಕೊಳ್ಕೊಂಡು ತಯಾರಾಗಿದ್ದಾರೆ. ಆದ್ದರಿಂದ ರೈತರು ಈ ಸಸ್ಯವನ್ನು, ಹೆಬ್ಬೇವನ್ನು ಬೆಳೆಸೋದ್ರಿಂದ ಅತಿ ಶೀಘ್ರವಾಗಿ ವರಮಾನ ಪಡೆಯೋದಲ್ಲದೆ ಅತಿ ಹೆಚ್ಚಿನ ಆರ್ಥಿಕ ಲಾಭವನ್ನು ಪಡೆಯಬಹುದು ಅಂತ ನಾವು ಮನಗಂಡಿದೆ. ಮತ್ತು ಈ ಬಗ್ಗೆ ಸಾಕಷ್ಟು ಅರಣ್ಯ ಇಲಾಖೆ ನಮ್ಮ ನರ್ಸರಿಗಳಲ್ಲಿ ಮತ್ತು ಬೇರೆ ಬೇರೆ ತಾಲೂಕುಗಳಲ್ಲಿ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನಾವು ಈ ಸಸಿಯನ್ನು ಬೆಳೆಸಿ ರೈತರಿಗೆ ರಿಯಾಯಿತಿಯಲ್ಲಿ ಕೊಡ್ತಕ್ಕಂಥ ಕಾರ್ಯಕ್ರಮ ಕೂಡ ನಾವು ಹಾಕ್ಕೊಂಡಿದ್ದೀವಿ. ನಮ್ಮ ರಾಜ್ಯದಲ್ಲಿ ಅತಿ ಅವಶ್ಯಕ ಬೇಕಾದಂಥ ಒಂದು ಪ್ಲೈವುಡ್ ಇಂಡಸ್ಟ್ರಿ ಬೇಕಾದಂಥ ಕಚ್ಚಾ ವಸ್ತು ಮತ್ತು ಅರಣ್ಯ ಉತ್ಪನ್ನಗಳ ಕೊರತೆ ಒಂದು ಪರಿಸ್ಥಿತಿ ಏನಿದೆ ಇದನ್ನು ನಾವು ಪೂರೈಸೋದಕ್ಕೆ ಭಾಳ ಸಹಾಯವಾಗ್ತಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಪಡ್ತೇನೆ. ರಾಜ್ಯದಲ್ಲಿ ಹೆಬ್ಬೇವು ಮರಗಳನ್ನು ಹಿಂದಿನಿಂದಲೂ ಬೆಳೆಯಲಾಗುತ್ತಿದೆ. ಆದರೆ ಅರಣ್ಯ ಇಲಾಖೆ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯನ್ನು ಆರಂಭಿಸಿದ ನಂತರ ಇದರ ಕೃಷಿ ಹೆಚ್ಚಾಗಿದೆ. ಇದಕ್ಕೆ ಮುಖ್ಯ ಕಾರಣ ರೈತರಿಗೆ ರಿಯಾಯಿತಿ ದರದಲ್ಲಿ ಉತ್ತಮ ಸಸಿಗಳು ಲಭ್ಯವಾಗುತ್ತಿರುವುದು. ಇಲಾಖೆಯ ಸಸ್ಯ ಕ್ಷೇತ್ರಗಳಲ್ಲಿ ಸಸಿಗಳನ್ನು ಬೆಳೆಸಿ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯಡಿ ಬೇಡಿಕೆ ಸಲ್ಲಿಸಿದ ರೈತರಿಗೆ ರಿಯಾಯಿತಿ ದರದಲ್ಲಿ ಸಸಿಗಳನ್ನು ಪೂರೈಸಲಾಗುತ್ತಿದೆ. 3 ವರ್ಷಗಳವರೆಗೆ ಅವುಗಳ ಪೋಷಣೆಗೆ ಪ್ರೋತ್ಸಾಹ ಧನ ನೀಡಲಾಗುತ್ತಿದೆ. ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯಡಿ ಸಸಿಗಳನ್ನು ನೆಟ್ಟ ಮೊದಲ ವರ್ಷದ ನಂತರ ಬದುಕುಳಿದ ಪ್ರತಿ ಸಸಿಗೆ 10 ರೂಪಾಯಿ, 2ನೇ ವರ್ಷದ ನಂತರ 15 ರೂಪಾಯಿ ಮತ್ತು 3ನೇ ವರ್ಷದ ನಂತರ 20 ರೂಪಾಯಿ ಪ್ರೋತ್ಸಾಹ ಧನ ನೀಡಲಾಗುವುದು.
ಈ ಯೋಜನೆಯ ಲಾಭ ಪಡೆಯಲು ರೈತರು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಲು ಹಾಗೂ ಹೆಚ್ಚಿನ ವಿವರ ಪಡೆಯಲು ಸಮೀಪದ ವಲಯ ಅರಣ್ಯಾಧಿಕಾರಿಗಳನ್ನು ಸಂಪರ್ಕಿಸಬಹುದು. ಮಾನ್ಯ ಅರಣ್ಯ ಪರಿಸರ ಮತ್ತು ಜೀವಿಶಾಸ್ತ್ರ ಇಲಾಖೆ ಸಚಿವರಾದ ಶ್ರೀ ಬಿ ರಮಾನಾಥ ರೈ ಅವರ ಮಾರ್ಗದರ್ಶನದಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸಿಬ್ಬಂದಿ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯನ್ನು ಸಮರ್ಥವಾಗಿ ಜಾರಿಗೊಳಿಸುತ್ತಿದ್ದು ರಾಜ್ಯದ ರೈತರು ಈ ಯೋಜನೆಯ ಲಾಭ ಪಡೆಯುತ್ತಿದ್ದಾರೆ. ಹೆಬ್ಬೇವನ್ನು ತೇಗ ಶ್ರೀಗಂಧದಂತಹ ದೀರ್ಘಾವಧಿ ಮರಗಳೊಂದಿಗೆ ಬೆಳೆಯಬಹುದು ಮತ್ತು ತೋಟಗಾರಿಕಾ ಬೆಳೆಗಳೊಂದಿಗೂ ಇದನ್ನು ಬೆಳೆಯಲು ಅವಕಾಶವಿದೆ. ಈ ಎಲ್ಲ ಕಾರಣಗಳಿಂದ ಹೆಬ್ಬೇವು ಕೃಷಿ ರಾಜ್ಯದಲ್ಲಿ ಇತ್ತೀಚೆಗೆ ಹೆಚ್ಚು ಜನಪ್ರಿಯವಾಗಿದೆ. ಹೆಬ್ಬೇವು ಮರಗಳನ್ನು ನಮ್ಮ ರಾಜ್ಯದಲ್ಲಿ ಚಾಮರಾಜನಗರ, ಮೈಸೂರು, ಮಂಡ್ಯ, ಕೋಲಾರ, ಚಿತ್ರದುರ್ಗ, ಹಾವೇರಿ ಜಿಲ್ಲೆಗಳಲ್ಲಿ ರೈತರು ಹೆಚ್ಚಾಗಿ ಬೆಳೆಸ್ತಾರೆ. ಉತ್ತಮ ತೇವಾಂಶ ಇರತಕ್ಕಂಥ ಮಣ್ಣಲ್ಲಿ ಹೆಬ್ಬೇವು ಸುಮಾರು 8 ವರ್ಷಗಳಲ್ಲಿ 1 ಮೀಟರ್ ಸುತ್ತಳತೆಯಷ್ಟು ಬೆಳೆಯಬಹುದಾಗಿದೆ. ಇಂಥ ಮರಗಳಲ್ಲಿ ಸುಮಾರು 15 ಘನಅಡಿ ಕಟ್ಟಿಗೆಯನ್ನು ಪಡೆಯಬಹುದಾಗಿದೆ. ಪ್ರತಿ ಘನಅಡಿಗೆ 400 ರೂಪಾಯಿ ಅಂತೆ ಸುಮಾರು ಪ್ರತಿಯೊಂದು ಗಿಡದಿಂದ 6,000 ರೂಪಾಯಿ ಹಣವನ್ನು ರೈತರು ಪಡೆಯಬೇಕಾಗಿದೆ. ಕೆಲವೊಬ್ಬ ರೈತರು 8-10 ಸಾವಿರ ರೂಪಾಯಿಗಳವರೆಗೂ ಪ್ರತಿಯೊಂದು ಗಿಡದಿಂದ ಪಡೆದು ಉಂಟು. ಹೆಬ್ಬೇವು ಬೆಳೆಯನ್ನು ಉತ್ತಮವಾಗಿ ಬೆಳೆಸಲಿಕ್ಕೆ ಧಾರವಾಡ ಸಂಶೋಧನಾ ವೃತ್ತದವರು ದೇಶದ ಬೇರೆ ಬೇರೆ ಭಾಗಗಳಿಂದ ಬೀಜಗಳನ್ನು ತರಿಸಿ ಉತ್ತಮ ತಳಿಯನ್ನು ಗುರುತು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಅದೇ ರೀತಿ ಬೆಂಗಳೂರಿನ ಸಂಶೋಧನಾ ವೃತ್ತದವರು ಹೊಸಕೋಟೆ ತಾಲೂಕಿನ ಯಶವಂತಪುರ ಸಸ್ಯಪಾಲನೆಯಲ್ಲಿ ಈ ಉತ್ತಮ ತಳಿಯ ಹೆಬ್ಬೇವು ಸಸಿಗಳ ಒಂದು ಕ್ಲೋನಲ್ ಸಸಿಗಳನ್ನು ಬೆಳೆಸಿ ಕೋಕೋಪಿಟ್ನಲ್ಲಿ ಬೆಳೆಸಿ ದೊಡ್ಡ ಗಾತ್ರದ ಚೀಲಗಳನ್ನು ಬೆಳೆಸಲಿಕ್ಕೆ ಯಶಸ್ವಿಯಾಗಿ ಪ್ರಯತ್ನ ಮಾಡ್ತಿದ್ದಾರೆ. ಸಾಕಷ್ಟು ಬೇಡಿಕೆಯೂ ಇದೆ ಮತ್ತು ವೇಗ ಬೆಳೆಯೋದ್ರಿಂದ ರೈತರು ಸಾಕಷ್ಟು ಜನ ಮುಂದೆ ಬಂದು ಬೆಳೀತಿದ್ದಾರೆ. ಇದಕ್ಕೆ ಈ ಬೆಳೆಗೆ ಮುಂದೆ ಭಾಳಷ್ಟು ಉಪಯೋಗ ಇರೋದ್ರಿಂದ ಇದನ್ನು ಉತ್ತೀರ್ಣ ಮಾಡೋದು ಭಾಳ ಸೂಕ್ತ. ದೀರ್ಘಕಾಲೀನ ಮರಗಳ ಲಭ್ಯತೆ ಕಡಿಮೆಯಾಗುತ್ತಿರುವುದರಿಂದ ಹೆಬ್ಬೇವು ಮರಕ್ಕೆ ಬೇಡಿಕೆ ಹೆಚ್ಚಾಗುತ್ತಿದೆ. ಅತಿ ಭಾರ ನಿಷೇಧವಿರುವ ಯುರೋಪ್ ದೇಶಗಳಲ್ಲಿ ಹಗುರ ಭಾರದ ಹೆಬ್ಬೇವಿನ ಉಪಯೋಗ ಹೆಚ್ಚಾಗಿದೆ. ಭಾರತ ದೇಶದಲ್ಲಿ ಮುಖ್ಯವಾಗಿ ಕರ್ನಾಟಕ ಅಂತ ನಾನು ತಗೊಂಡ್ರೆ ಇರೋ 19-20% ಏನು ಅರಣ್ಯ ಪ್ರದೇಶ ಇದೆ, ಅದು ನಾವು ಸಂರಕ್ಷಣೆಗೋಸ್ಕರ ಅಂತಲೇ ಮೀಸಲಿಟ್ಟಿದ್ದೇವೆ. ಸೊ ಹಾಗಾಗಿ ನಮಗೆ ಕಟ್ಟಿಗೆ ಬರಬೇಕಾದ್ರೆ ಈಗ ಆ ಕಾಡಿನಂತೂ ಬರಲಿಕ್ಕೆ ಸಾಧ್ಯ ಇಲ್ಲ. ಕಟ್ಟಿಗೆಗೆ ನಾವು ಉತ್ತೇಜನ ಕೊಡಬೇಕು, ಒತ್ತು ಕೊಡಬೇಕು, ನಮ್ಮ ಪರಿಸರವನ್ನು ಕಾಪಾಡಬೇಕು ಅನ್ನೋದು ಒಂದು ಕಡೆ ಇದ್ದರೆ, ಈಗಿರೋ ಕಾಡು ಕೂಡ ನಾವು ಅದೇ ರೀತಿಯಲ್ಲಿ ಸಂರಕ್ಷಿಸ್ಕೊಂಡು ಹೋಗಬೇಕು ಅನ್ನೋದು ಇನ್ನೊಂದು. ಸೊ ಈ ದ್ವಂದ್ವದಲ್ಲಿದ್ದಾಗ ನಮಗೆ ಉತ್ತರವಾಗಿ ಸಿಗೋದು ಕೃಷಿ ಅರಣ್ಯ ಅಥವಾ ಕೃಷಿ ಭೂಮಿನಲ್ಲಿ ಅರಣ್ಯನ ಬೆಳೆಸೋದು. ಅದಕ್ಕೆ ಸರ್ಕಾರ ಮತ್ತು ಮುಖ್ಯವಾಗಿ ಅರಣ್ಯ ಇಲಾಖೆ ಸಾಕಷ್ಟು ಸಸಿಗಳನ್ನು ಪ್ರಾಯೋಗಿಕವಾಗಿ ತಗೊಂಡಿದೆ. ರೈತರಿಗೆ ಅನುಕೂಲವೂ ಆಗಬೇಕು ಮತ್ತು ಈಗ ಬದಲಾಗ್ತಕ್ಕಂಥ ಪರಿಸರಕ್ಕೆ ಒಳ್ಳೆಯದಾಗಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲವು ಜಾತಿಯ ಮರಗಳನ್ನು ಗುರುತಿಸಿದೆ. ಅದರಲ್ಲಿ ಮುಖ್ಯವಾಗಿ ನಮಗೆ ಕಂಡು ಬರ್ತಾ ಇರೋದು ಇವತ್ತಿನ ದಿನಗಳಲ್ಲಿ ಹೆಬ್ಬೇವು. ಈ ಹೆಬ್ಬೇವಿನ ಗುಣಧರ್ಮ ಯಾವ ಥರ ಇದೆ ಅಂತಂದರೆ, ಇದು ಯಾವುದೇ ರೀತಿಯ ಭೂಮಿಯಲ್ಲೇ ಬೆಳೀತದೆ. ಅಂದರೆ ಇವನ್ ಮಾರ್ಜಿನಲ್ ಲ್ಯಾಂಡ್ಸ್ ಅಂತ ನಾವು ಕರಿತೀವಿ, ಅಥವಾ ಅಷ್ಟೊಂದು ಫಲವತ್ತಾದ ಭೂಮಿ ಬೇಕಂತೇನಿಲ್ಲ. ಇದಕ್ಕೆ ಬೆಳೆಸಲಿಕ್ಕೆ ಅಷ್ಟೊಂದಿಲ್ಲ, ಹಚ್ಚಿ 1-2 ವರ್ಷ ರಕ್ಷಣೆ ಕೊಟ್ಟರೆ ಸಾಕು, ತಾನಾಗಿ ಬೆಳೆದು ಬರ್ತದೆ. ಅದಕ್ಕೆ ಯಾವುದೇ ರೋಗಗಳು ಬಂದಿರೋದು ಇತ್ತೀಚೆಗಂತೂ ನಾವು ನೋಡಲಿಲ್ಲ. ಸೊ ಹಾಗಾಗಿ ಹೆಬ್ಬೇ ಒಂದು ಈ ಎಲ್ಲ ಒಂದು ಇದಕ್ಕೆ ಸಮಸ್ಯೆಗೆ ಒಂದು ರೀತಿಯ ಪರ್ಯಾಯ ಅಂತ ನಮಗೆ ಅನ್ನಿಸ್ತದೆ. ಹುಣಸೂರು ಅರಣ್ಯ ವಿಭಾಗ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯಲ್ಲಿ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಸಸಿಗಳನ್ನು ವಿತರಿಸಿರುವ ಹಾಗೂ ಹೆಚ್ಚು ಪ್ರೋತ್ಸಾಹ ಧನ ನೀಡಿರುವ ಹೆಗ್ಗಳಿಕೆಗೆ ಪಾತ್ರವಾಗಿರುವ ವಿಭಾಗ. ವಿಶೇಷವೆಂದರೆ ಈ ಯೋಜನೆಯಡಿ ವಿಭಾಗದಲ್ಲಿ ವಿತರಿಸಿರುವ ಸಸಿಗಳ ಪೈಕಿ ಶೇಕಡ 40% ಹೆಬ್ಬೇವು ಸಸಿಗಳು. ಈ ರೈತರಿಗೆ ಏನೀಗ ಮನವರಿಕೆ ಆಗಿದೆ ಅಂದರೆ, ಬಹುತೇಕ ಪಿರಿಯಾಪಟ್ಟಣ ಮತ್ತು ಹುಣಸೂರು ತಾಲೂಕುಗಳಲ್ಲಿ ಈ ಹೆಬ್ಬೇವಿನಿಂದ ಅವರಿಗೆ ಸಾಕಷ್ಟು ಆದಾಯ. ಅಂದರೆ ಹೆಬ್ಬೇವು ಬಹುತೇಕವಾಗಿ ಅವರ ಬದಿನಲ್ಲಿ ಬೆಳೀತಾರೆ, ಮತ್ತು ಹೆಬ್ಬೇವಿನೊಂದಿಗೆ ಅವರ ಒಂದು ದವಸ ಧಾನ್ಯಗಳನ್ನು ಬೆಳ್ಕೊಳ್ಳೋ ಅಂಥ ಒಂದು ಪ್ರವೃತ್ತಿ ಕೂಡ ಇದೆ. ಹಿಂಗ ಕೆಲವು ರೈತರು ಏನೀಗ ಹೆಬ್ಬೇವನ್ನು ಈಗಾಗಲೇ ಮಾರಾಟ ಮಾಡಿದ್ದಾರೆ, ಅವರಿಂದ ಮಾಹಿತಿಯನ್ನು ಪಡೆದುಕೊಂಡಂಥ ರೈತರು ಕೇವಲ 7-8 ವರ್ಷದಲ್ಲಿ ನಮಗೆ ಈ 7-8 ವರ್ಷ ತಂಬಾಕು ಬೆಳೆಯಿಂದ ಏನು ಬರ್ತಿತ್ತು ಅದರ 4-5 ಪಟ್ಟಷ್ಟು ನಮಗೆ ಈ ಮರ ಬೆಳೆಯೋದ್ರಿಂದ ಲಾಭ ಬರೋದ್ರಿಂದ ಅವರು ಕೂಡ ಈಗೆಲ್ಲ ತಿಳುವಳಿಕೆ ಜಾಸ್ತಿಯಾಗಿ ಪ್ರತಿ ವರ್ಷದಿಂದ ವರ್ಷಕ್ಕೆ ಬೇಡಿಕೆಯನ್ನು ಹೆಚ್ಚಿಗೆ ಇಡ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲೇ ಹುಣಸೂರು ಪ್ರಾದೇಶಿಕ ವಿಭಾಗದಲ್ಲಿ ಹೆಚ್ಚಿನ ಬೇಡಿಕೆ ಇದೆ. ಕೃಷಿ ಅರಣ್ಯ ಪ್ರೋತ್ಸಾಹದಲ್ಲಿ ಈಗ ಕಳೆದ ವರ್ಷ 7 ಲಕ್ಷ
720,000 ಸಸಿಗಳನ್ನು ನಾವು ರೈತರಿಗೆ ನೀಡಿದ್ದೇವೆ. ಅದರಲ್ಲಿ ಸುಮಾರು 2 ಲಕ್ಷ ಸಸಿಗಳು ಹೆಬ್ಬೇವಾಗಿರ್ತದೆ. ಕಾರಣ ಇಷ್ಟೇ, ಅವರಿಗೆ ಪರ್ಯಾಯ ಬೆಳೆಯಾಗಿ ಹೆಬ್ಬೇವು ಈಗ ಅವರಿಗೆ ಗೊತ್ತಾಗಿದೆ. ಹೊಗೆಸೊಪ್ಪು ಬೆಳೆಗೆ ಪ್ರಸಿದ್ಧವಾದ ಈ ವಿಭಾಗದಲ್ಲಿ ಇತ್ತೀಚೆಗೆ ರೈತರು ಕೃಷಿ ಅರಣ್ಯದ ಕಡೆ ಹೆಚ್ಚಿನ ಒಲವು ತೋರುತ್ತಿದ್ದಾರೆ. ಹಾಗೂ ಹೊಗೆಸೊಪ್ಪು ಬೆಳೆಯನ್ನು ನಿಷೇಧಿಸಿದರೆ ಹೆಬ್ಬೇವು ಉತ್ತಮ ಪರ್ಯಾಯ ಬೆಳೆಯಾಗಬಹುದಾಗಿದೆ. ಹುಣಸೂರು ತಾಲೂಕಿನ ಹುಲ್ಲಾಳು ಗ್ರಾಮದ ಚನ್ನಬಸಪ್ಪ ಅವರು ಹೆಬ್ಬೇವು ಕೃಷಿಯನ್ನು ಮಾಡುತ್ತಿರುವ ರೈತ. 4 ಎಕರೆ ಜಮೀನಿನಲ್ಲಿ 600 ಹೆಬ್ಬೇವು ಸಸಿಗಳನ್ನು ನೆಟ್ಟಿದ್ದಾರೆ. 3.5 ವರ್ಷಗಳ ಹಿಂದೆ ನೆಟ್ಟ ಸಸಿಗಳು ಈಗಾಗಲೇ ಮರಗಳಾಗಿವೆ. ಹೆಬ್ಬೇವು ಗಿಡಗಳ ನಡುವೆ ಅಂತರ್ಬೆಳೆಯಾಗಿ ಬಾಳೆಯನ್ನು ಇವರು ಬೆಳೆಯುತ್ತಿದ್ದಾರೆ. ಉತ್ತಮವಾದ ಬಾಳೆ ಬೆಳೆ ತೆಗೆದಿದ್ದಾರೆ. ಅಷ್ಟೇ ಅಲ್ಲ, 1 ವರ್ಷದ ಹಿಂದೆ 12 ವರ್ಷದ 72 ಹೆಬ್ಬೇವು ಮರಗಳನ್ನು ಕಟಾವು ಮಾಡಿ ಪ್ರತಿ ಮರಕ್ಕೆ 12,000 ರೂಪಾಯಿ ದರದಲ್ಲಿ ಮಾರಾಟ ಮಾಡಿದ್ದಾರೆ. ಜಮೀನಿನ ಬದುಗಳ ಮೇಲೆ ಬೆಳೆಸಿದ್ದ ಈ ಮರಗಳಿಂದ ಚನ್ನಬಸಪ್ಪನವರಿಗೆ ಸುಮಾರು 8.5 ಲಕ್ಷ ರೂಪಾಯಿ ಆದಾಯ ಬಂದಿದೆ. ಒಬ್ಬ ಫಾರೆಸ್ಟ್ ನಮ್ಮ ಸ್ನೇಹಿತರೊಬ್ಬರು ಇದ್ರು ಸಹ, ಅವರು ನಮಗೊಂದು ಮಾಹಿತಿ ಕೊಟ್ಟರು ಸರ್, ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ಮರ ನೆಟ್ಟುಕೊಳ್ಳಿ ಅಂತ. ಆಮೇಲೆ ನಮ್ಮ ಪಕ್ಕ ಹುಣಸೂರು ತಾಲೂಕು ಪ್ಲೇವುಡ್ ಫ್ಯಾಕ್ಟ್ರಿ ಇತ್ತು. ಆಗ ಸರ್ ನಾನು ಒಂದು ಸೊಸಿ ಕೊಡಿ ಅಂತ ಹೋದೆ. ಆವಾಗ ನಾನು 1,000 ಸೊಸಿ ಕೇಳಿದೆ ಸರ್ ಅವ್ರಿಗೆ. 1,000 ಸೊಸಿಲಿ ಸರ್ 100 ಹೆಬ್ಬೇವು ತಂದೆ. ನಮ್ಮ ಎಲ್ಲಕ್ಕಿಂತ ಪ್ರಾಫಿಟ್ಟು ಹೆಬ್ಬೇವಿನಲ್ಲಿ ಬರ್ತು. 1 ವರ್ಷಕ್ಕೆ ಸರ್ 12,000 ರೂಪಾಯಿ ನಮ್ಮ ಮರಕ್ಕೆ ಪ್ರಾಫಿಟ್ ಬರ್ತು. ಅದು ನೋಡಿಕೊಂಡು ಸರ್ ಪಕ್ಕದ ಜಮೀನು 4 ಎಕರೆಗೆ ನಾನು ಹಾಕ್ಸಿವ್ನಿ. 4 ಎಕರೆಗೆ ಹಾಕ್ಸ್ಬಿಟ್ಟು ಸರ್ ಫಸ್ಟ್ ನಾನು ಅರ್ಶಿನ ಬೆಳೆದೆ. ಹೌದು ಸರ್, ಅರ್ಶಿನ 80 ಕ್ವಿಂಟಲ್ ಅರ್ಶಿನ ಆಗಿತ್ತು. ನಮ್ಗೆ ಅರ್ಶಿನದಲ್ಲೇ ಲಾಸ್ ಆಗಿಲ್ಲ. 2ನೇ ಟ್ರಿಪ್ ಬಾಳೆ ಬೆಳೆದೆ ಸರ್. ಬಾಳೆ ಭಾರಿ ಚೆನ್ನಾಗಿ ಬಂದಿದೆ. ಫಾರೆಸ್ಟ್ ನಮ್ಗೆ ಬೇಕಾದ ಸರ್ಕಾರ ಸರ್ ಬೇಕಾದ ಸಪೋರ್ಟ್ ಮಾಡ್ತಾ ಇದೆ. ಈಗ ಸರ್ಕಾರದ ನಾವು ತಗೊಂಡು ನಾವು ಬೆಳೆದ್ರೆ ಸರ್ ಮುಂದೆ ನಮ್ಮ ಮಕ್ಕಳ ಭವಿಷ್ಯ, ಮುಂದೆ ದೇಶದ ಭವಿಷ್ಯ, ನಮ್ಮ ಮಕ್ಕಳ ಭವಿಷ್ಯ ಭಾರಿ ಸುಭಿಕ್ಷವಾಗಾಯ್ತೆ ಅಂತ ನಂದೊಂದು ಅಭಿಪ್ರಾಯ ಸರ್. ಪಿರಿಯಾಪಟ್ಟಣ ತಾಲೂಕಿನ ಜವನಿ ಕುಪ್ಪಿಯ ರೈತ ಶಿವಣ್ಣೇಗೌಡ ಊರಿನಲ್ಲಿ ಪ್ರಮುಖ ಹೊಗೆಸೊಪ್ಪು ಬೆಳೆಗಾರರು. ಅವರೀಗ ಹೊಗೆಸೊಪ್ಪಿಗೆ ಪರ್ಯಾಯವಾಗಿ ಕೃಷಿ ಅರಣ್ಯದಲ್ಲಿ ಮರಗಳನ್ನು ಬೆಳೆಸುತ್ತಿರುವ ರೈತರು. ಹಲವು ವಿಧದ ಮರಗಳನ್ನು ಇವರು ಮಿಶ್ರ ಬೆಳೆಯಾಗಿ ಬೆಳೆಯುತ್ತಿದ್ದಾರೆ. ಅವುಗಳಲ್ಲಿ ಸುಮಾರು 650 ಹೆಬ್ಬೇವು ಗಿಡಗಳು ಬೆಳೆಯುತ್ತಿವೆ. ಈ ಮರಗಳ ನಡುವೆ ಬಾಳೆಯನ್ನು ಬೆಳೆಯುತ್ತಿದ್ದಾರೆ. ಉತ್ತಮ ಆರೈಕೆಯಿಂದಾಗಿ ಮರಗಳು 2ನೇ ವರ್ಷದಲ್ಲಿ ಸುಮಾರು 30 ಅಡಿ ಎತ್ತರ ಹಾಗೂ 68 ಸೆಂಟಿಮೀಟರ್ ಸುತ್ತಳತೆಯ ಗಾತ್ರಕ್ಕೆ ಬೆಳೆದಿವೆ. ನಾನು ಈ 2 ಎಕರೆ 33 ಗುಂಟೆ ಜಮೀನಿನಲ್ಲಿ ಸುಮಾರು 1,500 ಸಸಿಗಳನ್ನ ಹೆಬ್ಬೇವು ಮತ್ತು ಸಾಗವಾನಿ ಮತ್ತು ಸಿಲ್ವರು ಇದನ್ನು ನಾನು ಪ್ಲಾಂಟೇಷನ್ ಮಾಡಿದ್ದೀನಿ. ಈ ಇದರಲ್ಲಿ ಸಿಲ್ವರ್ ಸೋಮಗೆ ಸಾಗವಾನಿಗಿಂತ ಈ ಹೆಬ್ಬೇವು ತುಂಬ ಬೇಗ ಬೆಳವಣಿಗೆ ತಗೊಳ್ತದೆ. ಈಗ 2.5 ವರ್ಷ ಆಗಿದೆ. ಈ ಮರ ಸುಮಾರು 68 ಸೆಂಟಿಮೀಟ್ರ್ ದಪ್ಪ ಆಗಿದೆ. ಈ ಉದ್ದೇಶ ಏನು ಅಂದರೆ ನಾನು ಇದನ್ನು ಬೆಳೀಲಿಕ್ಕೆ ಈ ಬೇರೆ ಬೆಳೆಗಿಂತ ಈ ಫಾರೆಸ್ಟ್ ಆಗಿರ್ತಕ್ಕಂಥ ಹೆಬ್ಬೇವು ಬೆಳೆ ತುಂಬ ಲಾಭದಾಯಕವಾದಂಥ ಬೆಳೆ ಅನ್ನೋ ಅನಿಸಿಕೆಯಿಂದ ನಮ್ಮ ಏರಿಯಾದಲ್ಲಿ ಹೊಗೆಸೊಪ್ಪಿನ ಬೆಳೆ ಜಾಸ್ತಿ ಬೆಳೀತಾ ಇತ್ತು. ಹೊಗೆಸೊಪ್ಪಿಗೆ ಹೆಚ್ಚಿನ ಮಟ್ಟದಲ್ಲಿ ಲೇಬರ್ಗಳು ಬೇಕು. ಇದಕ್ಕೆ ಯಾವುದೇ ರೀತಿಯ ಲೇಬರ್ಗಳು ಕಡಿಮೆ ಲೇಬರ್ನಲ್ಲಿ ಈ ಬೆಳೆನ ಬೆಳಿಬೋದು. ಈ ಒಂದು ಮರಕ್ಕೆ ಕನಿಷ್ಠ ಪಕ್ಷ ನಮಗೆ 10-12,000 ರೂಪಾಯಿನ ನಮಗೆ ಸಿಕ್ಬೋದು ಅನ್ನೋ ಅನಿಸಿಕೆ ಮೇಲೆ ಈ ಬೆಳೆನ ನಾನು ಶುರು ಮಾಡಿದ್ದೀನಿ. ಕೊಡಗು ಜಿಲ್ಲೆಗೆ ಹೊಂದಿಕೊಂಡಂತಿರುವ ಪಿರಿಯಾಪಟ್ಟಣ ತಾಲೂಕಿನ ಬೈಲಕುಪ್ಪೆಯ ಟಿಬೆಟಿಯನ್ ನಿರಾಶ್ರಿತರ ಕಾಲೋನಿಯ ರೈತರು ಕೃಷಿ ಅರಣ್ಯದಲ್ಲಿ ದೊಡ್ಡ ಸಾಧನೆ ಮಾಡಿದ್ದಾರೆ. ಇಲ್ಲಿನ ಅನೇಕ ರೈತರು ಹೆಬ್ಬೇವು ಕೃಷಿಯನ್ನು ಕೈಗೊಂಡಿದ್ದಾರೆ. ಅವರಲ್ಲಿ ಸೋನಂ ಥಂಡೂಪ್ ಒಬ್ಬರು. 74 ವರ್ಷದ ಥಂಡೂಪ್ಗೆ ಮರಗಳನ್ನು ಬೆಳೆಯುವುದೆಂದರೆ ಅಪಾರವಾದ ಪ್ರೀತಿ. ಇದುವರೆಗೆ ಮುಸುಕಿನ ಜೋಳ ಬೆಳೆಯುತ್ತಿದ್ದ ಇವರು 1 ವರ್ಷದ ಹಿಂದೆ 3 ಎಕರೆ ಜಮೀನಿನಲ್ಲಿ 1,200 ಹೆಬ್ಬೇವು ಸಸಿಗಳನ್ನು ನೆಟ್ಟಿದ್ದಾರೆ. ಹೆಬ್ಬೇವಿನ ನಡುವೆ ಮಿಶ್ರ ಬೆಳೆಯಾಗಿ ಸುವರ್ಣಗೆಡ್ಡೆಯನ್ನು ಹಾಕಿದ್ದಾರೆ. ಸುವರ್ಣಗೆಡ್ಡೆಯಿಂದ ಆದಾಯ ಬರುತ್ತಿರುತ್ತದೆ, ಹೆಬ್ಬೇವು ಸಹ ಚೆನ್ನಾಗಿ ಬೆಳೆಯುತ್ತದೆ ಎಂಬುದು ಥಂಡೂಪ್ ಅವರ ಅಭಿಪ್ರಾಯ. ಮುಂಚೆ ಇದ್ದರೆ ಮಗ್ಗೆಜೋಳ ಹಾಕಿದ್ದೀನಿ. ಮಗ್ಗೆಜೋಳಕ್ಕೆ ಏನು ಜಾಸ್ತಿ ದುಡ್ಡು ಬರೋಲ್ಲ. ಯಾಕಂದ್ರೆ ಕೂಲಿಗೆ ದುಡ್ಡು ಕೊಡಬೇಕು. ನೀನು ಮಳೆ ಬಂದರೆ ಬರೋಲ್ಲ. ಮಳೆ ಬಂದಿಲ್ಲ ಅಂದರೆ ಭಾರಿ ಕಷ್ಟ ಆಗುತ್ತೆ. ಅದಕ್ಕೆ ಕಾಯಬೇಕು, ಮಳೆ ಕಾಯಬೇಕು. ಅದಕ್ಕೆ ಭಾರಿ ಲಾಸ್ ಆಗುತ್ತೆ. ಅದಕ್ಕೋಸ್ಕರ ನಾನು ತುರ್ಬೆ ಹಾಕಿದ್ದೀನಿ. 10 ವರ್ಷ ಕಾಯಿಬಿಟ್ಟೆ. ಇದು ಜಾಸ್ತಿ ಕೆಲಸ ಕೂಡ ಮಾಡಬೇಕಲ್ಲ.
ಯಾಕಂದ್ರೆ ಇದು ಮಗ್ಗೆಜೋಳಕ್ಕೆ ಹಾಕ್ಬಿಟ್ಟು ಬರೋ ಕೆಲಸ ಕೆಲಸ ಮಾಡಬೇಕು. ಆಮೇಲೆ ಅದು ರೈತರಿಗೆ ಇದೆ, ಕೆಲವು ಜನ ಜನ ಸಿಗುತ್ತೆ, ಕೆಲವು ಜನ ಕಿರಮಲೆ ಜನ ಸಿಗೋಲ್ಲ, ಜನ ಸಿಗಿಲ್ಲ ಅಂದರೆ ಬರೋ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇದು ತುರ್ಬ ಹಾಕ್ಬಿಟ್ಟು ಒಳ್ಳೆ ಅನುಕೂಲ ಆಗುತ್ತೆ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಹರಿಯಬ್ಬೆ ಗ್ರಾಮದ ಬಿಎಸ್ ರಘುನಾಥ್ ಅವರು 15 ಎಕರೆ ಜಮೀನಿನಲ್ಲಿ ಹೆಬ್ಬೇವು ಕೃಷಿ ಕೈಗೊಂಡಿದ್ದಾರೆ. ಈ ಜಮೀನಿನಲ್ಲಿ ಇವರು ಸುಮಾರು 4,500 ಹೆಬ್ಬೇವು ಮರಗಳನ್ನು ಬೆಳೆಸುತ್ತಿದ್ದಾರೆ. ಇದಲ್ಲದೆ ಶ್ರೀಗಂಧದ ಮರಗಳಿಗೆ ಆಶ್ರಯ ಗಿಡವಾಗಿಯೂ ಇವರು ಹೆಬ್ಬೇವು ನೆಟ್ಟಿದ್ದಾರೆ. ಶ್ರೀಗಂಧದ ಮರದಿಂದ ಆದಾಯ ಬರಲು 15-20 ವರ್ಷ ಬೇಕು. ಅದರ ಮಧ್ಯೆ 10 ವರ್ಷಕ್ಕೆ ಹೆಬ್ಬೇವು ಕಟಾವು ಮಾಡಿದರೆ ಹೆಬ್ಬೇವು ಮರವೊಂದಕ್ಕೆ ಕನಿಷ್ಠ 10,000 ರೂಪಾಯಿ ಬರುತ್ತದೆ ಎಂದು ಅವರು ಹೇಳುತ್ತಾರೆ. ಮುಂದೆ ಫೋರ್ತ್ ಕಮಿಂಗ್ ಡೇಸಲ್ಲಿ ಬಹಳ ಸ್ಕೋಪ್ ಇರತಕ್ಕಂಥದ್ದು ಹೆಬ್ಬೇವು, ಫಾಸ್ಟೆಸ್ಟ್ ಗ್ರೋಯಿಂಗ್ ಸ್ಪೀಸೀಸ್ ಇದು. ಆಮೇಲೆ ಇದ್ರ ಸೊಪ್ಪನು ಕೂಡ ಕುರಿ ಮೇಕೆ ಹಸುಗಳು ಎಲ್ಲ ಭಾಳ ಪ್ರೀತಿಯಿಂದ ತಿಂತವೆ ಅಂತಕ್ಕಂಥದ್ದನ್ನ ಮನಗಂಡು ನಾನು ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹಾಕಿದ್ದೀನಿ. ಭಾಳ ಚೆನ್ನಾಗಿ ಬಂದಿದೆ. ನೀರು ಇದ್ದರೆ ಡ್ರಿಪ್ ಮಾಡಿ ಅಥವಾ ಸ್ಪ್ರಿಂಕ್ಲರ್ ಮಾಡಿ ಅಥವಾ ರೈನ್ಗನ್ ಹಾಕಿ ಬೆಳೆದರೆ ಎಲ್ಲ ಚೌಳು ಕರಳು ಭೂಮಿನಲ್ಲಿ ಬಿಟ್ಟು ಉಳಿದ ಎಲ್ಲ ಭೂಮಿನಲ್ಲೂ ಫಲವತ್ತಾಗಿ ಭಾಳ ಚೆನ್ನಾಗಿ ಬರುತ್ತೆ. ಒಂದೇ ವರ್ಷಕ್ಕೆ 15-20 ಅಡಿ ಹೈಟ್ ಹೋಗುತ್ತೆ. ಸುಮಾರು 6-7 ವರ್ಷಕ್ಕೆ ಒಂದು ಮರ 1 ಮೀಟ್ರ್ ಸುತ್ತಳತೆ ಅಥವಾ 100 ಸೆಂಟಿಮೀಟ್ರ್ ಅಥವಾ 40 ಇಂಚ್ ಬಂದರೆ ಅದನ್ನು ಪ್ಲೇವುಡ್ ಕಂಪ್ನಿನವರು ಭಾಳ ಇಷ್ಟಪಟ್ಟು ತಗೊಳ್ತಾರೆ. ಬೆಂಗಳೂರು ಗ್ರಾಮಾಂತರ ಹಾಗೂ ರಾಮನಗರ ಜಿಲ್ಲೆಗಳಲ್ಲಿ ಹೆಬ್ಬೇವು ಕೃಷಿಯ ಬಗ್ಗೆ ಹೆಚ್ಚಿನ ರೈತರು ಆಸಕ್ತಿ ವಹಿಸಿದ್ದಾರೆ. ಇಲ್ಲಿನ ಅನೇಕ ರೈತರು ಈಗಾಗಲೇ ಹೆಬ್ಬೇವು ಮರಗಳನ್ನು ಕಟಾವು ಮಾಡಿ ಆದಾಯ ಪಡೆದಿದ್ದಾರೆ. ರೇಷ್ಮೆ ಬೆಳೆಯುವ ರೈತರು ಇಲ್ಲಿ ಹೆಚ್ಚಾಗಿದ್ದು ರೇಷ್ಮೆಯ ನಡುವೆ ಹೆಬ್ಬೇವು ಬೆಳೆಯುವುದನ್ನು ಇಲ್ಲಿ ಕಾಣಬಹುದಾಗಿದೆ. ರಾಮನಗರ ಜಿಲ್ಲೆಯಲ್ಲಿ ಹೆಬ್ಬೇವು ಗಿಡಗಳಿಗೆ ಸಾಕಷ್ಟು ಡಿಮ್ಯಾಂಡ್ ಇದ್ದು ಇನ್ನೂ ಈ ವರ್ಷ ಇನ್ನೂ ಹೆಚ್ಚಿನ ಸುಮಾರು 5 ಲಕ್ಷ ಗಿಡಗಳನ್ನು ಹೆಬ್ಬೇವು ಗಿಡಗಳನ್ನು ನಾವು ಬೆಳೆದು ರೈತರಿಗೆ ನೀಡ್ತಾ ಇದ್ದೀವಿ. ಈ ಹಿಂದೆ ಏನಪ್ಪಾ ಅಂತ ಹೇಳ್ತಿದ್ರೆ ಹಿಂದೆ ರೈತರು ಈ ತಾಲೂಕುಗಳಲ್ಲಿ 4 ತಾಲೂಕುಗಳಲ್ಲಿ ಅವರ ಹೊಲದ ಬದುವಿನಲ್ಲಿ ಗಿಡಗಳನ್ನು ಹಾಕ್ಕೊಳ್ತಾ ಇದ್ರು. 10, 12, 15, 20 ಹೀಗೆ ಎಕ್ಸ್ಟೆನ್ಸಿವ್ ಆಗಿ ಸುಮಾರು 4-5 ಎಕರೆಯಲ್ಲಿ ದೊಡ್ಡ ಪ್ಲಾಟ್ ಮಾಡಿ ಹನಿ ನೀರಾವರಿನೂ ಸಹ ಮಾಡ್ತಾ ಇದ್ದಾರೆ. ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾದ ಮರಿಲಿಂಗೇಗೌಡ ಅವರು ಕನಕಪುರ ತಾಲೂಕಿನ ಹನುಮಂತನಗರದಲ್ಲಿ 4 ಎಕರೆ ಜಮೀನಿನಲ್ಲಿ ಸುಮಾರು 450 ಹೆಬ್ಬೇವು ಮರಗಳನ್ನು ಬೆಳೆದಿದ್ದರು. ಗಿಡಗಳನ್ನು ನೆಟ್ಟ 12 ವರ್ಷಗಳ ನಂತರ 2012ರಲ್ಲಿ ಅವುಗಳನ್ನು ಕಟಾವು ಮಾಡಿ 3.5 ಲಕ್ಷ ರೂಪಾಯಿಗೆ ಮಾರಾಟ ಮಾಡಿದ್ದಾರೆ. ಕಟಾವು ಮಾಡಿದ ಬುಡದಿಂದ ಚಿಗುರಿರುವ ಗಿಡಗಳು ಈಗ 20 ಅಡಿ ಎತ್ತರಕ್ಕೆ ಬೆಳೆದಿವೆ. ಒಂದು ಬುಡದಿಂದ 2-2 ಗಿಡಗಳು ಬೆಳೆದಿದ್ದು 4-5 ವರ್ಷಗಳ ನಂತರ ಒಂದನ್ನು ಬಿಟ್ಟು ಮತ್ತೊಂದನ್ನು ತೆಗೆಯುತ್ತೇವೆ ಎನ್ನುತ್ತಾರೆ. ಕನಕಪುರ ತಾಲೂಕಿನ ಅರಳಾಳು ಗ್ರಾಮದ ರೈತ ಪುಟ್ಟರಾಜಗೌಡ ಅವರು 3 ಎಕರೆ ಹಿಪ್ಪು ನೀರಳೆ ಹೊಲದ ಸುತ್ತ 150 ಹೆಬ್ಬೇವು ಗಿಡಗಳನ್ನು ನೆಟ್ಟಿದ್ದಾರೆ. ಅಲ್ಲದೆ ಒಂದು ಭಾಗದಲ್ಲಿ ನೆಡುತೋಪನ್ನು ಬೆಳೆಸಿದ್ದಾರೆ. ಮರಗಳಿಗೆ ಈಗಾಗಲೇ 6 ವರ್ಷ ತುಂಬಿವೆ. ಹೆಬ್ಬೇವಿಗೆಂದು ನಾವು ಪ್ರತ್ಯೇಕವಾಗಿ ಹೆಚ್ಚಿನ ಖರ್ಚು ಮಾಡಿಲ್ಲ, ಆದರೆ ಈಗ ಅವುಗಳಿಂದ ಒಳ್ಳೆಯ ಆದಾಯ ಸಿಗುತ್ತದೆ ಎಂದು ಪುಟ್ಟರಾಜೇಗೌಡ ಹೇಳುತ್ತಾರೆ. ಚೆನ್ನಾಗಿ ಹೊಲಸರಿ ಬರ್ತದೆ, ಚೆನ್ನಾಗಿ ರೇಟ್ ಆಯ್ತದೆ. ಇದು ನೀರು ಕಟ್ತೇ ಇದನ್ನು ಒಂದು ವೇಳೆ ಬರುತ್ತೆ. ಇದೇನು ನೀರೇ ಕಟ್ಟಬೇಕು ಅನ್ನೋದೇನಿಲ್ಲ. ಎಲ್ಲ ರೈತನಿಗೆ ಒಂದೊಂದರಲ್ಲಿ ಆದಾಯ ಬಂದಿರ್ತಾನೆ. ಈಗ ಕಡ್ಡಿ ಬೆಳೀತಾ ಇದ್ದೀವಿ ಅಥವಾ ಅದ್ರ ಮಕ್ಕಳಲ್ಲಿ ಇದ್ದಿದ್ರೆ ಪಕ್ಕದಲ್ಲಿ ಅದು ಒಂದು ದುಡ್ಡು ಆಗ್ತದಲ್ಲ ರೈತನಿಗೆ ಒಳ್ಳೇದು. ಅದು ಅದ್ರ ಪಾಡಿಗೆ ಬರ್ತದೆ, ಇದು ಇದ್ರ ಪಾಡಿಗೆ ಬರ್ತದೆ. ಅವಾಗ ರೈತನಿಗೆ ಒಂದೇ ಕಾಯ್ಕೊಂಡ್ರೆ ಏನು ಆಗೋದಿಲ್ಲ. ಯಾವ್ದಾರ ಒಂದೊಂದು ಇನ್ನಿಜಳಾಗಿ ಯಾವ್ದಾರ ಒಂದೊಂದು ಇದ್ರೆ ಅದು ಒಂದು ಆದಾಯನೇ, ಅದು ಏನು ತಪ್ಪೇನಲ್ಲ. ಇಲ್ಲ ರೈತನಿಗೆ ಒಳ್ಳೇದೆ. ರಾಮನಗರದ ಕೆಂಗಲ್ ಬಳಿಯ ದೊಡ್ಡ ಮಣ್ಣು ಗುಡ್ಡೆಯ ರೈತರಾದ ಮಂಚಯ್ಯ ತಮ್ಮ ಗದ್ದೆಯ ಬದುವಿನ ಮೇಲೆ 80 ಹೆಬ್ಬೇವು ಗಿಡಗಳನ್ನು ಬೆಳೆದಿದ್ದಾರೆ. ಅವರು ಈಗಾಗಲೇ 10 ಮರಗಳನ್ನು ಮಾರಾಟ ಮಾಡಿ 80,000 ರೂಪಾಯಿ ಆದಾಯ ಪಡೆದಿದ್ದಾರೆ. ಬದುಗಳ ಮೇಲೆ ಬೆಳೆದ ಮರಗಳಿಂದ ಇಷ್ಟು ಹಣ ಸಿಗುವುದಾದರೆ ಇಡೀ ಜಮೀನಿಗೆ ಗಿಡಗಳನ್ನು ನೆಟ್ಟು ಬೆಳೆಸಿದರೆ
ಹೆಚ್ಚಿನ ಆದಾಯ ನೋಡಬಹುದು ಎಂಬುದು ಇವರ ಅಭಿಪ್ರಾಯ. ನಾವು ಅಲ್ಲಿ ಆ ಕಡೆ ಈ ಕಡೆ ಹಳ್ಳಿ ಕಡೆ ಹೋಗ್ತಾ ಇದ್ದಾಗ ಇದನ್ನೆಲ್ಲ ದೊಡ್ಡವೇ ಎಬ್ಬೆ ಒಂದು ಗಿಡ ಮರನ ನೋಡಿದ್ವಿ, ನಮಗೂ ಬೆಳೆಸ್ಬೇಕು ಅಂತ ಒಂದು ಸ್ವಲ್ಪ ಆಸಕ್ತಿ ಬಂತು. ನಾನು ಫಸ್ಟೇ ಸ್ಟಾರ್ಟಿಂಗ್ನಲ್ಲಿ ಒಂದು 25 ಮರ ಹಾಕಿದೆ. 25ರಲ್ಲಿ ಒಂದು 10 ವೇಸ್ಟ್ ಆಯಿತು, ಇನ್ನು 15 ಉಳ್ಕೊಂಡಿತ್ತು. 15ರಲ್ಲಿ 12 ಮರ ಈಗಾಗಲೇ ಸೇಲ್ ಮಾಡಿದೆ 80,000. ಇನ್ನು ಬೇರೆ ಸಪ್ರೇಟು 4 ವರ್ಷದಿಂದ 5 ವರ್ಷ ಗಂಟ ಇರೋದು ಒಂದು 80 ಇದೆ, 100 ಹಾಕಿದೆ, ಒಂದು 80 ಉಳಿದಿದೆ. ತುಂಬ ಚೆನ್ನಾಗಿದೆ, ಚೆನ್ನಾಗಿ ಡೆವಲಪ್ ಆಯ್ತಾ ಇದೆ. ಇದರಿಂದ ತುಂಬ ಅನುಕೂಲ ಇದೆ ಎಬ್ಬೇವಿನಿಂದ ರೈತನಿಗೆ. ಬಾಕಿ ತ್ಯಾಗ ಅದಕ್ಕಿಂತ ಇದರಲ್ಲಿ ನಮಗೆ ಒಂದು 10 ವರ್ಷದೊಳಗೆ ದುಡ್ಡು ಬಂದುಬಿಡುತ್ತೆ. ತ್ಯಾಗ ಹಾಕಿದ್ರೆ ಒಂದು 30-35 ವರ್ಷ ಬೇಕು, 40 ವರ್ಷ. ಇದರಲ್ಲಿ 10 ವರ್ಷದಲ್ಲೇ ನಾವು 10 ವರ್ಷದೊಳಗೇ ದುಡ್ಡು ನೋಡಿಬಿಡ್ಬೋದು ಅಂತ ಅನುಕೂಲ ಇದೆ. ಇದರಿಂದ ಮಾತ್ರ ತುಂಬ ಚೆನ್ನಾಗಿದೆ. ದೇಶದ ಅತ್ಯಂತ ಹಳೆಯ ಪ್ಲೈವುಡ್ ಕಾರ್ಖಾನೆಗಳಲ್ಲಿ ಹುಣಸೂರು ಪ್ಲೈವುಡ್ ವರ್ಕ್ಸ್ ಒಂದು. ಈ ಕಾರ್ಖಾನೆ ಆರಂಭವಾಗಿದ್ದು ಸ್ವಾತಂತ್ರ್ಯ ಪೂರ್ವದಲ್ಲಿ. ಇದರ ಮಾಲೀಕರಾದ ಮೊಯಿಸ್ ವಾಗ್ ಅವರು ತಮ್ಮ ಕಾರ್ಖಾನೆಯಲ್ಲಿನ ಉತ್ಪನ್ನಗಳಲ್ಲಿ ಹೆಚ್ಚಿನ ಪ್ರಮಾಣದ್ದು ಹೆಬ್ಬೇವಿನವು, ಈ ಮರದ ಉತ್ಪನ್ನಗಳಿಗೆ ದೇಶ ವಿದೇಶಗಳಲ್ಲಿ ಬೇಡಿಕೆ ಅಧಿಕವಾಗಿದೆ ಎನ್ನುತ್ತಾರೆ. ರೈತರು ಎಷ್ಟೇ ಪ್ರಮಾಣದಲ್ಲಿ ಹೆಬ್ಬೇವು ಬೆಳೆದರೂ ತಾವು ಖರೀದಿಸುವುದಾಗಿ ಅವರು ಹೇಳುತ್ತಾರೆ. ಅಷ್ಟೇ ಅಲ್ಲ, ಹೆಬ್ಬೇವು ಸಸಿಗಳನ್ನು ಬೆಳೆಸಿ ಅವುಗಳನ್ನು ರೈತರಿಗೆ ಒದಗಿಸುವ ಮೂಲಕ ಹೆಬ್ಬೇವು ಕೃಷಿಯನ್ನು ಇವರು ಪ್ರೋತ್ಸಾಹ